ಹಾಯ್ ಹಲೋ ನಮಸ್ಕಾರ ನನ್ನ ಹೆಸರು ಕಾವ್ಯ ವೆಲ್ಕಮ್ ಟು ಕಾವ್ಯ ಸೋಮಲಿ ತಟ್ ಚಾನಲ್ ಯಾರ್ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಾನು ಮೊದಲೇ ಹೇಳ್ದಂಗೆ ಬ್ಯಾಂಗ್ಳೂರ್ ಬಂದಿದ ತಕ್ಷಣ ನಾನು ಹೇಳಿದ್ದೆ ನನ್ನ ಮಶ್ರೂಮ್ ಫಾರ್ಮ್ನ ಮತ್ತೆ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿಯಲ್ಲಿ ನಾನು ಮಶ್ರೂಮ್ ಫಾರ್ಮ್ ಮಾಡಿದ್ದೀನಿ. ಮಶ್ರೂಮ್ ಫಾರ್ಮ್ ದೊಡ್ಡದಾಗಿ ಮಾಡಿಲ್ಲ, ಒಂದು 10 kg ಡೈಲಿ ಬರೋ ರೀತಿ ಮಾಡ್ಕೊಂಡಿದ್ದೀನಿ. ಎಲ್ಲಿ ಮಾಡಿದ್ದೀನಿ, ಏನು ವಿಷಯ, ಎಷ್ಟು ರೆಂಟ್ ಇದಕ್ಕೆ, ಏನೇನು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡೋಣ ಬನ್ನಿ ಮಶ್ರೂಮ್ ಫಾರ್ಮ್ ಹೇಗಿದೆ ಅಂತ. ಫಸ್ಟು ಇನ್ನು ಮಶ್ರೂಮ್ ಬ್ಯಾಗ್ ಇಡೋದಿದೆ ಇಲ್ಲಿ, ಒಂದು 50 ಬ್ಯಾಗ್ ಅಷ್ಟು ಇಟ್ಟಿದ್ದೀನಿ ಇವಾಗ ಪ್ರೆಸೆಂಟ್ಲಿ. ಇನ್ನು ಸಹ ನಾನು 50 ಬ್ಯಾಗ್ ಅಷ್ಟು ಇಟ್ಟಿದ್ದೀನಿ. ಎಲ್ಲಿ ಇಟ್ಟಿದ್ದೀನಿ ಏನು ಅಂತ ಸಹ ಹೇಳ್ತೀನಿ. ಇದಕ್ಕೆ ಎಷ್ಟು ಖರ್ಚಾಯಿತು ಈ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡೋದಕ್ಕೆ ಅಂತಲೂ ಸಹ ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿದ್ರಲ್ಲ, ಇದು ಕ್ವಿಕ್ ರೌಂಡ್ ಅಪ್ ಅಂತಲೇ ಹೇಳ್ಬೋದು. ಜಸ್ಟ್ ಹಿಂಗೆ ತೋರಿಸಿದ್ದೀನಿ, ನನ್ನ ಮುಂದೆ ಫ್ಯೂಚರ್ ವೀಡಿಯೋಸಲ್ಲಿ ಹೇಗಿದ್ರೂ ನಾನು ತೋರಿಸ್ತೀನಲ್ಲ ಅಂತ ಇಷ್ಟೇ ತೋರಿಸ್ತಾ ಇದ್ದೀನಿ. ಇದು ಬಂದು ನನ್ನ ಬಾಲ್ಕನಿಲಿ ಮಾಡ್ಕೊಂಡಿರೋ ಸೆಟಪ್ಪು. ಇಲ್ಲಿ ಬಂದು ನಾನು 100-150 ಬ್ಯಾಗ್ ಇಟ್ಕೋಬೋದು ಆರಾಮ್ಸೆ. 100-150 ಬ್ಯಾಗ್ ಇಡೋ ಅಷ್ಟು ಸ್ಪೇಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಐಡಿಯಾ ಈ ಥರ ಮಾಡ್ಕೊಂಡಿದ್ದೀವಿ, ಪ್ಲಂಬಿಂಗ್ ವರ್ಕ್ ಮಾಡಿಸಿ. ಇದಕ್ಕೆ ಬಂದು 3000 ರೂಪಾಯಿ ಖರ್ಚಾಯಿತು, 2000 ರೂಪಾಯಿ ಇದು ಮೆಟೀರಿಯಲ್ ಖರ್ಚಾಯಿತು, 1000 ರೂಪಾಯಿ ಅವರು ಚಾರ್ಜ್ ಮಾಡಿದರು ಪ್ಲಂಬಿಂಗ್ ವರ್ಕ್ ಇದು ಮಾಡೋದಕ್ಕೆ 1000 ರೂಪಾಯಿ ಚಾರ್ಜ್ ಮಾಡಿದರು. 3000 ರೂಪಾಯಲ್ಲಿ ಅಂದರೆ ನಾನು ಯಾವುದಾದ್ರೂ ಒಂದು ಪ್ಲೇಸ್ ತೊಗೊಂಡ್ರೆ ಅದಕ್ಕೆ ರೆಂಟ್ ಕಟ್ಟಬೇಕು ಅವೆಲ್ಲ ಇರುತ್ತಲ್ಲ, ನನ್ನ ಇನ್ವೆಸ್ಟ್ಮೆಂಟು ಇದಕ್ಕೆ 3000 ರೂಪಾಯಿ ಇಟ್ಟೆ ಇನ್ಫ್ರಾಸ್ಟ್ರಕ್ಚರ್ಗೆ. ಮತ್ತು ಇದು ನಾನು ನಿಮ್ಮೆಲ್ಲರಿಗೂ ಗೊತ್ತು, ನನ್ನ ಪ್ರೀವಿಯಸ್ ವೀಡಿಯೋಸಲ್ಲೆಲ್ಲ ನೋಡಿರ್ತೀರಾ. ಇದು ಇದೆಲ್ಲ ಬಂದು ನನ್ನ ಫಾರ್ಮಲ್ಲಿ ಹಳೆ ಫಾರ್ಮಲ್ಲೇ ಇತ್ತು, ಅಂದರೆ ನಾನು ಫಾರ್ಮ್ ಮಾಡಿದಾಗೆ ಮಾಡ್ಕೊಂಡಿದ್ದೆ. ಸೊ ಅದನ್ನೇನೇ ಇವಾಗ ಯೂಸ್ ಮಾಡಿದ್ದೀನಿ. ಅಂದರೆ ಇನ್ನೂ ನನ್ನ ಹತ್ರ ಆ ಥರದ್ದು ತುಂಬ ಇದೆ, ಈ ಚೀಲ ತುಂಬ ಅದೇ ಇರೋದು. ಒಂದ್ಸಲ ಮಾಡಿಟ್ಟಿದ್ದು ನಾನದು, ಇದು ಇನ್ನೂ ಇದ್ದಾವೆ. ಸೊ ಇಲ್ಲಿ ಎಷ್ಟಾದರೂ ಹಾಕ್ಕೊಳೋ ಅಷ್ಟು ನಾನು ಮಾಡಿಟ್ಕೊಂಡಿದ್ದೀನಿ ಆಲ್ರೆಡಿ. ಅಂದರೆ ನಾನು 300 ಬ್ಯಾಗ್ ಆಗೋಷ್ಟು ಮಾಡಿಟ್ಟಿದ್ದೆ. ಸೊ ಅದೇ ಇವಾಗ ನನಗೆ ಹೆಲ್ಪ್ ಆಗ್ತಿದೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಒನ್ ಟೈಮ್ ನನ್ನ ಹಾರ್ಡ್ ವರ್ಕ್ ಸಹ, ಕಷ್ಟ ಟೈಮ್ ಸಹ ನಾನು ತುಂಬ ಹೋಗಿತ್ತು ಇದರಲ್ಲಿ. ಅದೇ ಇವಾಗ ನಾನು ಎಷ್ಟು ಸಲ ಎಲ್ಲೇ ಪ್ಲೇಸ್ ಚೇಂಜ್ ಮಾಡಿದ್ರು ನಾನು ರಿಮೂವ್ ಮಾಡ್ಕೊತೀನಿ ಹಾಕ್ಕೊತೀನಿ. ಸೊ ಇವಾಗ ನನ್ನ ಮಶ್ರೂಮ್ ಫಾರ್ಮು ನನ್ನ ಬಾಲ್ಕನಿಲೇ ಸೆಟಪ್ ಮಾಡ್ಕೊಂಡಿದ್ದೀನಿ. 2 ಡ್ರಮ್ಮು ಇಟ್ಕೊಳೋ ಅಷ್ಟು, ಇಲ್ಲೇ ವಾಷಿಂಗ್ ಮಿಷಿನ್ ಒಗೆಯೋದು, ಇಲ್ಲೇ ಇಲ್ಲೇ ಒಂದು 200 ಬ್ಯಾಗ್ ಇಡೋಷ್ಟು ಆರಾಮ್ಸೆ ಆಗುತ್ತೆ. ಇದು ಇವಾಗ ಬ್ಯಾಗ್ ತೋರಿಸ್ತೀನಿ, ಎಷ್ಟಾಗಿದೆ, ಯಾವಾಗ ಇದು ರೆಡಿಯಾಗಿದೆ, ಏನು ಎತ್ತ ಅಂತೆಲ್ಲ ಈ ವಿಡಿಯೋದಲ್ಲಿ ಸುಮ್ಮನೆ ಹಂಗೆ ನೋಡೋಣ. ಒಂದು ಬ್ಯಾಗ್ ತೆಗೆದಿದ್ದೀನಿ. ಆಲ್ಮೋಸ್ಟ್ ರೆಡಿ ಇದೆ. ಇದನ್ನು ಕಟ್ ಮಾಡಿದ್ರೆ ಮಶ್ರೂಮ್ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಡೇಟ್ ಏನಿದೆ ಅಂತ, 18-10 ತಾರೀಕು. ಇದನ್ನು 18 ಇದು ಹೆಚ್ಚು ಅಂತ ಇದೆ, ಯಾಕೆ ಅಂದರೆ ಆಯಿಸ್ಟರು ಸಹ ವೈಟ್ ಮಶ್ರೂಮ್ ಸಹ ನಾನು ಬ್ಯಾಗ್ಸ್ ರೆಡಿ ಮಾಡಿದ್ದೀನಿ. ಸೊ ಇಲ್ಲಿ ಮೆನ್ಷನ್ ಮಾಡಿದೆ ಯಾವುದು ಮಶ್ರೂಮ್ ಅಂತ, ನಾನು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ. ನೋಡಿ 18-10 ಮಾಡಿರೋ ಡೇಟು, ಇದು ರಿಮೂವ್ ಮಾಡೋ ಡೇಟು 18 ತಾರೀಕು. ಇನ್ನು 3 ದಿನ ಟೈಮ್ ಇದೆ, ಆದರೆ ನಾನು 20 ತಾರೀಕು ಓಪನ್ ಮಾಡ್ತೀನಿ ಎಲ್ಲ ಬ್ಯಾಗ್ಸೂ. ಆಲ್ಮೋಸ್ಟ್ ಇಲ್ಲಿರೋ ಎಲ್ಲ ಬ್ಯಾಗ್ಸು 50 ಅಂದರೆ ಇನ್ನೂ ಬ್ಯಾಗ್ಸ್ ಇದಾವೆ ನನ್ನ ಹತ್ರ, ಅದೆಲ್ಲ 29 ತಾರೀಕು, 28 ತಾರೀಕು, 22 ತಾರೀಕು ತೆಗಿಯೋದು ಈ ಮಂತು ಬ್ಯಾಗ್ಸ್ ಇದೆ 21 ದಿನಕ್ಕೆ. ಆದರೆ ನಾನು ಇನ್ನೂ ಲೇಟಾಗಿ ಅಂದರೆ ಈ ಮಂತ್ ಎಂಡಿಗೆ ನಾನು ಓಪನ್ ಮಾಡ್ತೀನಿ, ಅಂದರೆ ನೆಕ್ಸ್ಟ್ ಮಂತ್ ಬಿಗ್ನಿಂಗ್ಗೆ ಓಪನ್ ಮಾಡ್ತೀನಿ. ಆಲ್ರೆಡಿ ಇಲ್ಲಿ 50 ಬ್ಯಾಗ್ಸ್ ಇರೋದ್ರಿಂದ ಇದರಲ್ಲೇ ನನಗೆ ಆಲ್ಮೋಸ್ಟ್ 10 kg ಸಿಗ್ತಾ ಇರುತ್ತೆ ಮಶ್ರೂಮು. ಅದರಿಂದಾಗಿ ಇವಾಗ ಸದ್ಯಕ್ಕೆ ನಾನು ತೆಗಿಯಲ್ಲ, ಇವೆಲ್ಲ ರಿಮೂವ್ ಮಾಡಿ ಬಿಸಾಕೋ ಟೈಮ್ಗೆ ಇನ್ನು 50 ಬ್ಯಾಗ್ ಇರೋದನ್ನು ತೆಗಿತೀನಿ. ಅದನ್ನೆಲ್ಲ ಎಲ್ಲಿಟ್ಟಿದ್ದೀನಿ ಅಂತ ನೋಡೋಣ. ಹಾಗೆ ಮಶ್ರೂಮ್ ಸ್ಪಾನ್ ತೊಗೊಂಡಿದ್ದೀನಿ, ಅದು ಯಾವ ಕ್ವಾಲಿಟಿ ಇದೆ ಅಂತ ನೋಡೋಣ. ಕ್ವಾಲಿಟಿ ಆಫ್ ಸೀಡ್ಸ್ ಯಾವ ರೀತಿ, ಸ್ಪಾನ್ ಯಾವ ರೀತಿ ಇದೆ ಅಂತ ನೋಡೋಣ. ಅದರಲ್ಲಿ 1, 2, 3 ಅಂತ ಮೆನ್ಷನ್ ಮಾಡಿರ್ತಾರೆ. 1 ಅಂದರೆ ಏನು, 2 ಅಂದರೆ ಏನು, 3 ಅಂದರೆ ಏನು, ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಮನೇಲೇ ಯಾವ ರೀತಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತ ನೀವು ನೋಡ್ತಾ ಇದ್ದೀರಾ, ಅದನ್ನೇ ನಾನು ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪೂರ್ತಿಯಾಗಿ ಇನ್ನು ಸ್ವಲ್ಪ ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಂಡು, ಪೂರ್ತಿ ಇನ್ಫಾರ್ಮೇಷನ್ ಅಲ್ಲ, ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನು ಚಿಕ್ಕ ಚಿಕ್ಕದು ಇನ್ಫಾರ್ಮೇಷನ್ ಬೇಗ ಮುಗಿಸ್ಬಿಡೋಣ. ನಾಳೆಯಿಂದ ಹೇಗಿದ್ರು ವೀಡಿಯೋಸ್ ಇರುತ್ತೆ. ಇದೊಂದು ವೀಡಿಯೋದಲ್ಲಿ ಕ್ವಿಕ್ ರೌಂಡ್ ಅಪ್ ಥರ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಹ್ಯಾಪಿ ದಸರಾ ಅಂತ ಹೇಳ್ತಾ ಕಂಟಿನ್ಯೂ ಮಾಡೋಣ ಬನ್ನಿ. ಹಲೋ, ನೋಡ್ತಾ ಇದ್ದೀರಲ್ಲ ಕಬೋರ್ಡ್ಸು, ಒಂದು ನಿಮಿಷ ಝೂಮ್ ಮಾಡೋಕ್ಕಾಗಲ್ವಂತೆ. ಅಲ್ಲಿ ಮೇಲಿಟ್ಟಿದ್ದೀನಲ್ಲ ಅದೇ ಮೈಸೀಲಿ, ಅಂದರೆ ನಾನು
ಇಡೋದು, ಬ್ಯಾಗ್ಸ್ ಇಡೋದು ಅಲ್ಲೇ, ಫಸ್ಟ್ 15 to 21 ಡೇಸ್ ಅಲ್ಲೇ ಇಡೋದು. ಬಂದೆ, ಇದು ನಾನು ಮಶ್ರೂಮ್ ಟ್ರೈನಿಂಗು, ಮಶ್ರೂಮ್ ಬೇಕಾಗೋ ಎಕ್ವಿಪ್ಮೆಂಟ್ಸ್ ಎಲ್ಲ ಇಲ್ಲೇ ಇಟ್ಕೊತೀನಿ. ಇದು ಏನೇನಕ್ಕೆ ಯೂಸ್ ಆಗುತ್ತೆ ಅಂತ ಆಲ್ರೆಡಿ ಮಶ್ರೂಮ್ ಮಾಡ್ತಾ ಇರೋರಿಗೆ ಗೊತ್ತಿರುತ್ತೆ. ಇಲ್ಲಿ ಫುಲ್ಲು ಕಬೋರ್ಡ್ ಪೂರ್ತಿಯಾಗಿ ಸ್ಪಾನ್ ಇಟ್ಕೊಂಡಿದ್ದೀನಿ. ಇದು ಹೆಚ್ಚು ಸ್ಪಾನ್, ಡೇಟು ಯಾವಾಗ ಅವರು ಹಾಕಿರ್ತಾರೆ ಅಂತ. ಇಲ್ಲಿ 1, 2, 3 ಅಂತ ಇರುತ್ತೆ. ಜನ್ರೇಷನ್ 1 ಮದರ್ ಸ್ಪಾನ್ ಅಂತಾರೆ. ಫಸ್ಟ್ ಸ್ಪಾನ್ನ ಮದರ್ ಸ್ಪಾನ್ ಅಂತಾರೆ. ಇದು ಜನ್ರೇಷನ್ 1, ಜನ್ರೇಷನ್ 2, ಜನ್ರೇಷನ್ 3 ಅಂತ ಬರುತ್ತೆ. ಜನ್ರೇಷನ್ 4, 5, 6 ಅಂತ ಇರೋದು ಕ್ವಾಲಿಟಿ ಇಲ್ದಿರೋದು. ಸ್ವಲ್ಪ ನೋಡಿ ತೊಗೋಬೇಕಾಗುತ್ತೆ ಮಶ್ರೂಮ್ ಸೀಡ್ಸ್ನ. ಈ ಸೀಡ್ಸ್ನ 3 ತಿಂಗಳವರೆಗೂ ಇಡ್ಬೋದು ನಾನು. ಆಮೇಲೆ ಇದರಲ್ಲಿ ಕೆಲವು ಒಂದೊಂದ್ಸಲಿ ಎಲ್ಲೋ ಆಗಿಬಿಡುತ್ತೆ. ಒಂದೊಂದ್ಸಲಿ ಎಲ್ಲೋ ಆದಾಗ ಏನು ಮಾಡಬೇಕು, ಇದು ಹಾಳಾಗಿಬಿಟ್ಟಿದೆ ಬಿಸಾಕ್ಬಿಡ್ಬೇಕು ಅಂದ್ಕೊತಾರೆ. ಇದರಲ್ಲಿ ಎಲ್ಲೋ ಆದರೆ, ಬಿಸಿಲು ಜಾಸ್ತಿ ಆದರೆ ಎಲ್ಲೋ ಆಗುತ್ತೆ, ಪಿಂಕ್ ಆಗುತ್ತೆ, ಸ್ವಲ್ಪ ಪಿಂಕ್ ಥರ ಆಗುತ್ತೆ. ಅದು ಬಿಸಾಕೋದೇನಲ್ಲ, ಇಮಿಡಿಯೇಟ್ ಯೂಸ್ ಮಾಡಿದ್ರೆ ಆಗುತ್ತೆ, ಬಿಸಾಕೋ ಅವಶ್ಯಕತೆ ಇಲ್ಲ. ಆಮೇಲೆ ಗ್ರೀನ್ ಮೋಲ್ಡ್ ಆಗುತ್ತೆ. ಗ್ರೀನ್ ಮೋಲ್ಡ್ ಆದರೆ ಮಾತ್ರ ಬಿಸಾಕಬೇಕಾಗುತ್ತೆ, ಅಂದರೆ ಹಾಳಾಗಿದೆ ಅಂತ. ತೊಗೊಳೋವಾಗಲೇ ನೋಡಿ ತೊಗೋಬೇಕು. ಗ್ರೀನ್ ಕಲರ್ ಇದ್ದರೆ ತೊಗೊಳೋಕ್ಕೆ ಹೋಗಬಾರ್ದು. 1, 2, 3 ಎಮ್ ಅಂತ ಇದ್ದರೆ ಮದರ್ ಸ್ಪಾನ್ ಯಾರೂ ಕೊಡಲ್ಲ, ಎಮ್ ಅಂತ ಇರೋದನ್ನು ಕೊಡಲ್ಲ ಯಾರೂ. 1 ಅಂತ ಇರುತ್ತೆ. 1 ಇರೋದನ್ನು ಗೌರ್ಮೆಂಟ್ ಲ್ಯಾಬಲ್ ಮಾರಲ್ಲ. ಜನ್ರೇಷನ್ 1 ಅದು. ಇದು 2, ಜನ್ರೇಷನ್ 2 ಅಂದರೆ ಇದರಲ್ಲಿ ಮದರ್ ಸ್ಪಾನಲ್ಲಿ ಇರೋದನ್ನೇ ತೆಗೆದುಬಿಟ್ಟು ಇನ್ನೊಂದಕ್ಕೆ ಹಾಕ್ತಾರೆ, ಬೀಜಕ್ಕೆ ಹಾಕ್ತಾರೆ, ಆವಾಗ ಅದು ಮಶ್ರೂಮ್ ಜನ್ರೇಷನ್ 1 ಆಗುತ್ತೆ. ಇದು ಜನ್ರೇಷನ್ 2. ಜನ್ರೇಷನ್ 1 ಇರೋದ್ರಿಂದ ತಗೊಂಡು ಜನ್ರೇಷನ್ 2 ಹಾಕ್ತಾರೆ. ಅಂದರೆ 100 ಜನ್ರೇಷನ್ 1 ಇದ್ದರೆ ಅದರಿಂದ ಒಂದು ಸ್ವಲ್ಪ ತೆಗೆದುಬಿಟ್ಟು ಇದಕ್ಕೆ ಹಾಕ್ತಾರೆ. ಸೊ ಇದು ಜನ್ರೇಷನ್ 2. ಜನ್ರೇಷನ್ 3 ತೊಗೋಬೋದು. 4, 5, 6 ಇರೋದನ್ನ ಅದ್ರ ಬರೆಯೋದು ಇಲ್ಲ ಅವರು, ನಮಗೆ ಗೊತ್ತೂ ಆಗಲ್ಲ. ಕೇಳಿದ್ಬಿಟ್ಟು ತೊಗೊಂಡ್ರೆ ಅವಾಗ ಅವ್ರಿಗೆ ಗೊತ್ತಾಗುತ್ತೆ, ಅವ್ರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇದೆ ಅಂತ. ಯಾವ ಜನ್ರೇಷನ್ದಿದು, ಜನ್ರೇಷನ್ 1, 2, 3 ಅಂತ ಸ್ಪಾನ್ ತೊಗೊಳೋವಾಗ ಕೇಳಿದ್ರೆ ಅವರು ಗೊತ್ತಾಗುತ್ತೆ, ಇವರು ಹೋ ಇವ್ರಿಗೆ ಗೊತ್ತಿದೆ ಈ ವಿಷಯದ ಬಗ್ಗೆ ಅಂತ. ಸೊ ಅವಾಗ ನೋಡ್ಕೊಂಡು ಕೊಡ್ತಾರೆ. ಇದು ಇದ್ರ ವಿಷಯ. ಈ ಥರ ನೋಡಿ, ಇಲ್ಲಿ ವೈಟ್ ಕಲರಿಂಗ್ ಆಗಿದೆ ನೋಡಿ, ಫುಲ್ಲು ಇದೆ. ನಾನು ಇಷ್ಟು ಸ್ವಲ್ಪ ದಿನ ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದೆಲ್ಲ ನಿಮಗೆ ತೋರಿಸಿದ್ದೆ, ಅದಕ್ಕೆ ಇದಕ್ಕೆ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡಿ. ಒಂಚೂರು ಬೀಜನೇ ಕಾಣಿಸ್ತಾ ಇಲ್ಲ, ಬರೀ ಫುಲ್ಲು ವೈಟಾಗಿ ಮೈಸೀಲಿಯಂ ಗ್ರೋತ್ ಸೂಪರಾಗಿದೆ. ಇದು ತುಂಬ ಜನ ಹೇಳ್ತಾರೆ ಗೌರ್ಮೆಂಟ್ ಲ್ಯಾಬಲ್ಲಿ ಚೆನ್ನಾಗಿರೋದು ಸಿಗಲ್ಲ ಅಂತ. ನಾನು ಗೌರ್ಮೆಂಟ್ ಲ್ಯಾಬಿಂದನೇ ತೊಗೊಂಡಿರೋ, ಚೆನ್ನಾಗಿರೋದೇ ಸಿಕ್ಕಿದೆ. ತೊಗೊಳೋವಾಗ ನಮಗೆ ಸ್ವಲ್ಪ ನಾಲೆಡ್ಜ್ ಇರಬೇಕಷ್ಟೇ. ಗ್ರೀನ್ ಮೋಲ್ಡ್ ಆಗಿದ್ರೆ ತೊಗೋಬಾರ್ದು, ಯೆಲ್ಲೋ ಮೋಲ್ಡ್ ಆಗಿದ್ರೂ ತೊಗೋಬಾರ್ದು. ವೈಟ್ ಇರಬೇಕು, ಈ ಥರ ವೈಟ್ ಕೆನೆ ಥರ ಇದ್ದದ್ದು ತೊಗೊಂಡ್ರೆ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದನ್ನು 3 ತಿಂಗಳವರೆಗೂ ನಾವು ಯೂಸ್ ಮಾಡ್ಬೋದು. ನನ್ನ ಮಶ್ರೂಮ್ ಫಾರ್ಮ್ನ ಇನ್ನೂ ಚೆನ್ನಾಗಿ ನಾನು ನನ್ನ ಫ್ಯೂಚರ್ ವೀಡಿಯೋಸಲ್ಲಿ ತೋರಿಸ್ತೀನಿ. ಮತ್ತು ನೋಡಿದ್ರಲ್ಲ, ಇದಿಷ್ಟೇ ಅಲ್ಲ, ಈ ಫುಲ್ಲು ಕಬೋರ್ಡ್ಸಲ್ಲಿ ಪೂರ್ತಿ ನನ್ನ ಮಶ್ರೂಮ್ ಬ್ಯಾಗ್ಸ್ ರೆಡಿ ಆಗ್ತಾ ಇದೆ. ಈ ತಿಂಗಳ ಎಂಡಸ್ಟ್ರಲ್ಲಿ ರೆಡಿ ಆಗುತ್ತೆ, ಆಮೇಲೆ ಅಲ್ಲಿಗೆ ಶಿಫ್ಟ್ ಮಾಡ್ತೀನಿ. ಇವಾಗ ಶಿಫ್ಟ್ ಆಗಿರೋದನ್ನು ಸಹ ನಾನು ಇನ್ನೊಂದು 20th ಹಂಗೆ ಓಪನ್ ಮಾಡ್ತೀನಿ. ಈ ಮಂತ್ ಎಂಡಸ್ಟ್ರಲ್ಲಿ ಮಶ್ರೂಮ್ ಸಹ ಬರುತ್ತೆ. ಆ ಮಶ್ರೂಮು ಬಂದಾಗ ಹಾರ್ವೆಸ್ಟ್ ಮಾಡೋದ್ರಿಂದ ಹಿಡಿದು ಅದನ್ನು ಏನು ಮಾಡ್ತೀನಿ, ಯಾವ ರೀತಿ ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ತೀನಿ, ಮತ್ತು ಅದನ್ನು ಮನೇಲಿ ಅಡುಗೆ ಮಾಡಿದ್ರೆ ಯಾವ ರೀತಿ ಮಾಡ್ತೀನಿ, ಪ್ರತಿಯೊಂದು ವೀಡಿಯೋಸ್ನೂ ನಾನು ಶೇರ್ ಮಾಡ್ಕೊತೀನಿ. ಆ ವೀಡಿಯೋಸ್ ಎಲ್ಲ ನೋಡಬೇಕಂದ್ರೆ ನೀವು ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಫಸ್ಟ್ ಟೈಮ್ ನೋಡ್ತಾ ಇರೋರು, ಆಲ್ರೆಡಿ ನನ್ನ ಸಬ್ಸ್ಕ್ರೈಬರ್ಸ್ ಆಗಿ ನನ್ನ ವೀಡಿಯೋಸ್ನ ರೆಗ್ಯುಲರಾಗಿ ಫಾಲೋ ಮಾಡ್ತಾ ಇರೋರು, ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿದ್ರೆ ಇನ್ನೂ ಜಾಸ್ತಿ ಜನಕ್ಕೆ ಶೇರ್ ಆಗುತ್ತೆ, ಮತ್ತು ನನಗೆ ಜಾಸ್ತಿ ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡೋದಕ್ಕೆ ನೀವೆಲ್ಲ ಎನ್ಕರೇಜ್ ಮಾಡಿದಂಗೆ ಆಗುತ್ತೆ. ಏನಾದರೂ ಇದ್ದರೂ ಕಮೆಂಟ್ ಮಾಡಿ. ಟ್ರೈನಿಂಗ್ ಬೇಕಾದವರು ಟ್ರೈನಿಂಗ್ ಸಹ ಕೊಡ್ತೀನಿ ನಾನು. ಮನೇಲೆ ಯಾವ ರೀತಿ ಮಾಡ್ಕೊಳೋದನ್ನು ನೋಡಿದ್ರಲ್ಲ, ನನ್ನ ಮನೇಲೆ ಸೆಟಪ್ ಮಾಡ್ಕೊಂಡು, ನಿಮ್ಮ ಹತ್ರ ಜಾಗ ಇದೆ ಅದಕ್ಕೆ ಮಾಡ್ಕೊತೀರಾ ಅಂದರೆ ಇರೋ ಜಾಗದಲ್ಲೂ ಯಾವ ರೀತಿ ಮಾಡ್ಕೊಬೋದು ಅಂತ ಹೇಳ್ತೀನಿ. ಅಂದರೆ ಎಷ್ಟು ಮಾಡಿಕೊಂಡ್ರೆ ಅಷ್ಟು ಇನ್ಕಮ್ ಇರುತ್ತೆ. ಅಂದರೆ ನೀವು 10 ಬ್ಯಾಗ್ ಇಟ್ಕೊಂಡ್ರೆ 10 ಬ್ಯಾಗಲ್ಲಿ ಇನ್ಕಮ್ ಇರುತ್ತೆ, 100 ಬ್ಯಾಗ್ ಇಟ್ಕೊಂಡ್ರೆ 100 ಬ್ಯಾಗ್ ಇನ್ಕಮ್ ಇರುತ್ತೆ. ಒಟ್ಟಿನಲ್ಲಿ ಮಾಡ್ಕೊಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಲೇಡೀಸ್ ಆಗಲಿ, ಜೆಂಟ್ಸ್ ಆಗಲಿ, ಸ್ಟೂಡೆಂಟ್ಸ್ ಆಗಲಿ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಕಾವ್ಯ ಶಿವಾ ಪ್ರಕಾಶ್ 15@gmail.com ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಫಸ್ಟಲ್ಲೇ ಪಿನ್ ಮಾಡಿರ್ತೀನಿ ನನ್ನ ಇಮೇಲ್ ಐ ಡಿ, ಅಲ್ಲಿಗೆ ನೀವು ಮೇಲ್ ಮಾಡಿದ್ರೆ ನಾನು ನಿಮಗೆ ಕಾಲ್ ಮಾಡ್ತೀನಿ. ನಿಮ್ಮ ನಂಬರೆಲ್ಲ ಮೇಲ್ ಮಾಡಿದ್ರೆ ಇಂಟ್ರೆಸ್ಟೆಡ್ ಇರೋರು ನಾನು ಕಾಲ್ ಮಾಡ್ತೀನಿ. ಟ್ರೈನಿಂಗ್ ಕೊಡ್ತೀನಿ, ಟ್ರೈನಿಂಗೇ 4,000 ರೂಪಾಯಿ ಚಾರ್ಜ್ ಆಗುತ್ತೆ. ಮತ್ತು ಮಾರ್ಕೆಟಿಂಗ್ ಕಾಂಟ್ಯಾಕ್ಟ್ ಸಹ ಕೊಡ್ತೀನಿ. ಮತ್ತು ಏನಾದರೂ ಫ್ಯೂಚರಲ್ಲಿ ಡೌಟ್ಸ್ ಇದ್ದರೂ ನಿಮಗೆ ಕ್ಲಿಯರ್ ಮಾಡಿಕೊಡ್ತೀನಿ. ಇದು ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಸೋ ಮಚ್ ಈ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್ ಬಾಯ್.